ಆ್ಯಂಡ್ ಮೊದಲನೇದಾಗಿ ಬಾಮ ಹರೀಶ್ ಸರ್, ಕೃಷ್ಣೇಗೌಡ ಸರ್ ಹಾಗೂ ಸುರೇಶ್ ಸರ್ಗೆ ಧನ್ಯವಾದಗಳು ಬಂದು ನಮ್ಮ ಒಂದು ತಂಡವನ್ನು ಸಪೋರ್ಟ್ ಮಾಡಿದ್ದಕ್ಕೆ. ಅಂಬುಜಾ ಸಿನಿಮಾ ಬಗ್ಗೆ ಸಾಕಷ್ಟು ಎಲ್ಲರೂ ಮಾತಾಡಿದ್ದಾರೆ. ನನ್ನ ಪಾತ್ರ ಒಂದು ಕ್ರೈಮ್ ರಿಪೋರ್ಟರ್ ಪಾತ್ರ, ತುಂಬ ಚೆನ್ನಾಗಿದೆ. ಅವ್ರು ಹೇಳ್ದಂಗೆ ತುಂಬ ಶೇಡ್ಸ್ ಇದೆ, ಸೊ ಹಾಗಾಗಿ ನನಗೆ ತುಂಬ ಇಷ್ಟವಾದಂತಹ ಪಾತ್ರ. ಸಿನಿಮಾನ ನಾನು ನೋಡಿದ್ದೀನಿ, ತುಂಬ ಅದ್ಭುತವಾಗಿ ಮೂಡ್ ಬಂದಿದೆ, ಹಾಡುಗಳು ತುಂಬ ಚೆನ್ನಾಗಿದೆ. ಸೊ ಇದೇ ಜುಲೈ 21ನೇ ತಾರೀಕಿಗೆ ಬಿಡುಗಡೆ ಆಗ್ತಾ ಇದೆ. ಸೊ ಎಲ್ಲರೂ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ. ಇದು ನನ್ನ ಎರಡನೇ ಸಿನಿಮಾ ಶ್ರೀನಿ ಜೊತೆ. ಸೊ ನನಗೆ ಅವ್ರ ಬಗ್ಗೆ ಒಂದು ಕಾನ್ಫಿಡೆನ್ಸ್ ಏನು ಅಂತಂದರೆ, ನಾವು ಮುಂಚೆನೂ ಈ ಸಿನಿಮಾ ಮಾಡಿರೋದನ್ನ, ಅವರು ಯಾವುದೇ ಒಂದು ಸಿನಿಮಾಲಾದರೂ ಅದೊಂದು ಕ್ರೈಮ್ ಸ್ಟೋರಿ ಆಗಲಿ, ಕ್ರೈಮ್ ಥ್ರಿಲ್ಲರ್ ಆಗಲಿ, ಹಾರರ್, ಎಲ್ಲವನ್ನೂ ಅಂಶಗಳನ್ನು ಹಾಕ್ತಾರೆ ಅದರಲ್ಲಿ. ಕಾಮಿಡಿ ಆಗಲಿ, ಆ್ಯಕ್ಷನ್ ಆಗಲಿ, ಎಲ್ಲವೂ ಇರುತ್ತೆ. ಸೊ ಹಾಗಾಗಿ ಫ್ಯಾಮ್ಲಿ ಕೂತು ಕಂಪ್ಲೀಟ್ಲಿ ಎಂಟರ್ಟೈನ್ ಆಗೋವಂತಹ ಒಂದು ಸಿನಿಮಾ. ಸೊ ನಿಮ್ಮೆಲ್ಲರ ಸಪೋರ್ಟ್, ಪ್ರೋತ್ಸಾಹ ಎಲ್ಲ ಇರಲಿ. ಆ್ಯಂಡ್ ಕಾಶಿನಾಥ್ ಸರ್, ಥ್ಯಾಂಕ್ ಯು. ವುಮೆನ್ ಓರಿಯೆಂಟೆಡ್ ಸಿನಿಮಾಗಳಿಗೆ ತುಂಬ ಕಡಿಮೆ ಜನ ಬಂದು ಬಂಡವಾಳ ಹಾಕೋದು, ಸೊ ನೀವು ಅದು ಧೈರ್ಯ ಮಾಡಿದ್ದೀರಾ. ಸೊ ಥ್ಯಾಂಕ್ ಯು ವೆರಿ ಮಚ್. ಥ್ಯಾಂಕ್ ಯು ಸೋ ಮಚ್ ರಜನಿ. ಎಲ್ಲ ಮಾಧ್ಯಮ ಮಿತ್ರರಿಗೂ ಧನ್ಯವಾದಗಳು. ಸಿನಿಮಾ ಬಗ್ಗೆ ಹೇಳೋಕ್ಕೇನಿಲ್ಲ, ಎಲ್ಲರೂ ಹೇಳಿಬಿಟ್ಟಿದ್ದಾರೆ. ನನ್ನ ಪಾತ್ರ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ನಾನು ಅದಕ್ಕೆ 100% ಎಫರ್ಟ್ ಹಾಕಿದ್ದೀನಿ, ಮತ್ತು ಚೆನ್ನಾಗಿ ಬಂದಿದೆ ಅಂತ ಎಲ್ಲರೂ ಹೇಳ್ತಿದ್ದಾರೆ. ನಾನು ಹೇಳೋದಕ್ಕಿಂತ ಸಿನಿಮಾ ನೋಡಿ ಜನ ಮೆಚ್ಚಿ ಅದ್ರ ಬಗ್ಗೆ ಮಾತಾಡಿದ್ರೆ ಇನ್ನೂ ಖುಷಿಯಾಗುತ್ತೆ. ಇದೇ 21ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಿದೆ. ಆದಷ್ಟು ಎಲ್ಲ ಕಡೆ ನಮ್ಮ ಟ್ರೈಲರ್ ಆಗಿರ್ಬೋದು ಮತ್ತು ನಮ್ಮ ಟೈಟಲ್ ಟ್ರ್ಯಾಕ್ ಆಗಿರ್ಬೋದು ರೀಚ್ ಮಾಡಿಸೋದಕ್ಕೆ ಪ್ರಯತ್ನ ಮಾಡೋಣ. ಸೊ ಥ್ಯಾಂಕ್ ಯು ಸೋ ಮಚ್ ಎಲ್ರಿಗೂ. ಥ್ಯಾಂಕ್ ಯು ಸೋ ಮಚ್. ದೀಪಕ್ ಅವ್ರು ಮಾತಾಡಬೇಕು. ನೀವು ಇನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.